Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವಿಡಿಯೋನ ಇವತ್ತು ಶುರು ಮಾಡ್ತಾ ಇದ್ದೀನಿ. ಸೊ ಹಾಗೆ ನಿಮಗೆ ಲಾಸ್ಟ್ ವಿಡಿಯೋ ನೋಡಿದರೆ ಸೊ ಪ್ರಾಬಬ್ಲಿ ಗೊತ್ತಿರುತ್ತೆ, ಲೈಕ್ ನನಗೆ ಸ್ವಲ್ಪ ಸಿಕ್ಕಾಗಿದೆ, ಲೈಕ್ ಕಾಫು ಜಾಸ್ತಿ ಬರ್ತಾಯಿತ್ತು. ಎಷ್ಟೇ ಮೆಡಿಸಿನ್ಸ್ ತೊಗೊಂಡ್ರೂ ಕಂಟ್ರೋಲ್ ಆಗ್ತಿರಲಿಲ್ಲ. ಸೊ ಪಾಸ್ ಫ್ರಮ್ 1 ವೀಕಿಂದನೇ ತುಂಬಾ ಕೆಮ್ಮು ಬರ್ತಾಯಿದೆ. ಏನು ಕೆಲಸ ಮಾಡೋಕ್ಕಾಗ್ತಿಲ್ಲ, ಊಟ ಮಾಡೋಕ್ಕಾಗ್ತಿಲ್ಲ, ನಿದ್ದೆ ಮಾಡೋಕ್ಕಾಗ್ತಿಲ್ಲ, ಸರಿ ವಿಡಿಯೋಸ್ ಮಾಡೋಕ್ಕಾಗ್ತಿಲ್ಲ. ತುಂಬಾ ಪ್ರಾಬ್ಲಮ್ ಮಾಡ್ತಿದೆ. ಸೊ ಅದಕ್ಕೆ ಮನೇಲಿರೋ ರೆಮಿಡೀಸ್ ಎಲ್ಲ ಟ್ರೈ ಮಾಡ್ತೀನಿ. ಅದರಲ್ಲಿ ನನಗೆ ಸ್ವಲ್ಪ ರಿಲೀಫ್ ಕೊಟ್ಟಿದೆ ಯಾವುದು ರೆಮಿಡಿ ಅಂತಂದರೆ, ಸೊ ಮಮ್ಮಿ ನನಗೆ ಮನೇಲಿ ಕಷಾಯ ಮಾಡಿಕೊಟ್ರು. ಸೊ ಅದನ್ನು ನನಗೆ ಯೂಸ್ಫುಲ್ ಆಗಿದೆ. ಸೊ ಇವಾಗ ನಾನು ಎಲ್ಲ ಕಡೆ ನೋಡ್ತಾ ಇದ್ದೀನಿ, ಎಲ್ರಿಗೂ ಜ್ವರ ಬರ್ತಿದೆ, ಕೆಮ್ಮು ಬರ್ತಾಯಿದೆ. ಸೊ ಪ್ರಾಬಬ್ಲಿ ಈ ವಿಡಿಯೋ ನಿಮ್ಮ ಹತ್ರ ಶೇರ್ ಮಾಡಿಕೊಂಡ್ರೆ ಸೊ ಯಾರಿಗಾದ್ರೂ ಯೂಸ್ ಆಗುತ್ತಲ್ವಾ ಅಂಥೇಳಿ ಸೊ ಈ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಸೊ ನಮ್ಮ ಮನೇಲಿ ಕಷಾಯ ಮಮ್ಮಿ ನನಗೆ ಹೇಗೆ ಮಾಡಿಕೊಟ್ರು. ಆ್ಯಂಡ್ ಎಸ್ ಅಫ್ಕೋರ್ಸ್ ಇದು ಒಂದು ಸತಿ ಕುಡಿದ ತಕ್ಷಣ ಹೋಗೋದಿಲ್ಲ. ಸೊ ನೀವು ಕುಡಿಬೇಕಾಗತ್ತೆ, ಲೈಕ್ ದಿನಕ್ಕೆ 2 ಸತಿ ಅಥವಾ 3 ಸತಿ. ಸೊ ಕಂಟಿನ್ಯೂಸ್ ಆಗಿ ಕಾಫ್ ಹೋಗೋ ತನಕ ಕುಡಿಬೇಕು. ಆ್ಯಂಡ್ ದೋ ಇಟ್ ಈಸ್ ವೆರಿ ಹೀಟು, ಜಿಂಜರೆಲ್ಲ ಹಾಕಿ ಮಾಡ್ತಾರಲ್ಲ ಹೀಟು, ಬಟ್ ಸ್ಟಿಲ್ ಇಟ್ಸ್ ಓಕೆ. ಸೊ ನಿಮಗೆ ಕಾಫ್ ನಿಂತರೆ ಸಾಕು, ಬಿಕಾಸ್ ಈ ಕಾಫ್ ಅಂತ ಒಂದು ಸತಿ ಬಂದರೆ ಅದು ತುಂಬ ಬೇಗನೆ ಹೋಗೋದಿಲ್ಲ. ಸೊ ಅದಕ್ಕೆ ಸೊ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಸೊ ಬೇಗ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನನ್ನೆಲ್ಲ ಹೊಸ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ, ಆವಾಗ ಮಿಸ್ ಮಾಡದೆ ನೋಡ್ಬೋದು. ಆ್ಯಂಡ್ ನಾನು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ ನಾನು ವೀಡಿಯೋಸ್ ಮಾಡ್ತೀನಿ. ಅದರ ಹೆಸರು ಕೂಡ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುತ್ತೆ. ಆ್ಯಂಡ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ್ಯಂಡ್ ಮೋಜು ಮತ್ತು ಜೋಶಲ್ಲಿ ಕೂಡ ನಾನು ವೀಡಿಯೋಸ್ ಮಾಡ್ತೀನಿ, ಅದರ ಹೆಸರು ಕೂಡ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುತ್ತೆ. ಆ್ಯಂಡ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಅಂತ ಹೇಳ್ತಾ ಇವಾಗ ವೀಡಿಯೋನ ಶುರು ಮಾಡೋಣ ಬನ್ನಿ. ಹಾಯ್ ಮಮ್ಮಿ. ಹಾಯ್. ಏನು ಇವತ್ತು ಮಾಡ್ಕೊಡ್ತಿದ್ದೀರಾ ಸ್ಪೆಷಲು? ಕೆಮ್ಮಲ್ವ ಜಾಸ್ತಿ ನಿಮಗೆ, ಅದಕ್ಕೆ ಕಷಾಯ ಮಾಡ್ಕೊಡ್ತೀನಿ. ಓಕೆ, ಹೋಮ್ ಮೇಡ್ ರೆಮಿಡಿ. ಓಕೆ, ಏನೆಲ್ಲ ಆಗಿದೆ ಅಲ್ಲ ಸ್ವಲ್ಪ. ಹಾಂ, ಸೊ ಅದಕ್ಕೆ ಇದನ್ನ ಮಾಡ್ಕೊಡ್ತೀನಿ. ಓಕೆ, ಸೊ ಏನೆಲ್ಲ ಬೇಕು ಇಂಗ್ರೀಡಿಯೆಂಟ್ಸ್? ಶುಂಠಿ, ಮೆಣಸು 1 4, ಬೆಳ್ಳುಳ್ಳಿ, ತುಳಸಿ ಎಲೆ, ದೊಡ್ಡ ಪತ್ರೆ, ಇದು ಎಲೆ ವೀಳ್ಯದೆಲೆ. ಓಕೆ ಓಕೆನಾ? ಇದನ್ನೆಲ್ಲ ಹಾಕಿ ಕುದಿಸೋಣ. 2 ಲೋಟ ನೀರು. 2 ಲೋಟ ನೀರು ಹಾಕಿದ್ದೀನಿ. ಸೊ ಅದು 1 ಲೋಟ ಬರಬೇಕು. ಅದು ಎಲ್ಲ 1 ಲೋಟ ಆಗಬೇಕು ಅದು. ಓಕೆ. ಸೊ ಸ್ವಲ್ಪ ಶುಂಠಿ, ಮೆಣಸು ಮತ್ತು ಬೆಳ್ಳುಳ್ಳಿ, ತುಳಸಿನ ಸ್ವಲ್ಪ ಹಿಂಗೆ ಸ್ಮ್ಯಾಶ್ ಮಾಡಿ ಹಾಕ್ಕೊಂಡು, ದೊಡ್ಡ ಪತ್ರೆನೂ ಅಷ್ಟೇ ಎಲ್ಲ ಹಿಂಗೆ ಸ್ವಲ್ಪ ಕಿತ್ತು ಹಾಕಬೇಕು. ಓಕೆ. ಕೋಲ್ಡು, ಕೆಮ್ಮು ಎಲ್ಲ ಹೋಗುತ್ತೆ. ಕುಡಿದ್ಮೇಲೆ ಸ್ವಲ್ಪ ಕಮ್ಮಿ ಆಗಿದೆ ಅಲ್ಲ? ಎಸ್ 100% ಕಡಿಮೆ ಆಗಿದೆ. ಸೊ ವೀಕ್ಲಿ ಎಷ್ಟು ಸತಿ ಕುಡಿಬೇಕು? ದಿನಕ್ಕೆ ಒಂದು 2 ಸತಿ ಕುಡಿದ್ರೆ ಬೇಗ ಕಮ್ಮಿ ಆಗಿಬಿಡುತ್ತೆ. ದಿನಕ್ಕೆ 2 ಸತಿ ಕುಡಿದ್ರೆ ಬೇಗ ಕಡಿಮೆ ಆಗುತ್ತೆ. ಓಕೆ. ಇದು ತಲೆಭಾರ, ತಲೆನೋವು, ಕೆಮ್ಮು, ನೆಗಡಿ, ಜ್ವರ ಇದೆಲ್ಲ ಹೋಗುತ್ತೆ. ಕಂಟಿನ್ಯೂಸ್ ಆಗಿ 2-3 ದಿವಸ ಕುಡಿದ್ರೆ ಬೆಳಗ್ಗೆ ಸಂಜೆ ಎಲ್ಲ ಓಡೋಗುತ್ತೆ. ಡಾಕ್ಟ್ರ್ ಹತ್ರ ಹೋಗೋದೇ ಬೇಡ ಅಲ್ವಾ? ಎಸ್. ಸೊ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಒಳ್ಳೆ ರಿಸಲ್ಟ್. ಎಷ್ಟು ಟ್ಯಾಬ್ಲೆಟ್ಸ್ ತಿಂದೆ? ಹೋಯ್ತಾ? ಹೋಗಿಲ್ಲ. ಮಾಡಿದ ತಕ್ಷಣ ಹೋಯ್ತಾ? ಎಸ್. ಹೋಮ್ ರೆಮಿಡಿ ಇಸ್ ದ ಬೆಸ್ಟ್. ಓಕೆ. ಸೊ ಇವಾಗ ಎಷ್ಟು ನಿಮಿಷ ಕುದಿಬೇಕಿದೆ? ಇದು 1 ಗ್ಲಾಸ್ ಅಷ್ಟು ಆಗಬೇಕು. ಓಕೆ, ಚೆನ್ನಾಗಿ ಬಾಯ್ಲ್ ಆಗಿ. ಓಕೆ. ಇದನ್ನು ಕ್ಲೋಸ್ ಮಾಡಿ ಇಡ್ತೀರಾ? ಬೇಡ ಅದು ಹಂಗೆ ಕುದಿ. ಓಕೆ. ಇವಾಗ ಆಗಿದೆ. ಸೊ ಇದೊಂದು ಗ್ಲಾಸ್ ಸೋದಿಸ್ಕೊಂಡು 1 ಗ್ಲಾಸ್ ಕುಡಿಬೇಕು. ಓಕೆ. ಸೊ ಡೈಲಿ ಟ್ವೈಸ್ ಕುಡಿಬೇಕಲ್ಲ? ಓಕೆ, ಥ್ಯಾಂಕ್ ಯು. ಸೊ ಎಸ್. ಸೊ ಕಷಾಯ ಇದು. ಸೊ ನಾನು ಕುಡಿದ್ಬಿಟ್ಟು ಹೇಳ್ತೀನಿ ಹೇಗಿದೆ ಅಂತ. ಸ್ವಲ್ಪ ಘಾಟು, ಸ್ವಲ್ಪ ಸ್ಟ್ರಾಂಗ್ ಇದೆ ಅಂತ ಅನಿಸುತ್ತೆ. ಬಟ್ ಸ್ಟಿಲ್ ಏನು ಮಾಡೋದಕ್ಕಾಗಲ್ಲ. ನಮ್ಮ ಕೆಮ್ಮನ್ನ ಓಡಿಸ್ಬೇಕು ಅಂತಂದರೆ, ಇಲ್ಲ ಕೋಲ್ಡ್ ಹೋಗಬೇಕು ಅಂತಂದರೆ ಸೊ ಈ ರೆಮಿಡಿನ ನಾವು ಫಾಲೋ ಮಾಡಲೇಬೇಕಾಗತ್ತೆ. ಆ್ಯಂಡ್ ಕುಡಿಯೋಕ್ಕಾಗಲ್ಲ ಅಂತ ಥರದ್ದೇನಿಲ್ಲ, ಕುಡಿಬೋದು. ಸೊ ನಿಮ್ಮ ಮನೇಲಿ ಕೂಡ ಮಾಡ್ಕೊಂಡು ಟ್ರೈ ಮಾಡಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಹೋಮ್ ರೆಮಿಡಿನ ನಿಮ್ಮ ಮನೇಲಿ ಕೂಡ ಮಾಡ್ಕೊಂಡು ಟ್ರೈ ಮಾಡಿ. ಯಾರಿಗೆಲ್ಲ ಕೆಮ್ಮಿದೆ 100% ಹೇಳ್ತೀನಿ ಹೋಗುತ್ತೆ. ಸ್ವಲ್ಪ ನಿಧಾನ ಆಗುತ್ತೆ, ಬಟ್ ಡೆಫಿನೆಟ್ಲಿ ಎಫೆಕ್ಟಿವ್ ಆಗಿದೆ ಈ ರೆಮಿಡಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಾ ಮತ್ತೊಂದು ಚೆನ್ನಾಗಿರೋ ವಿಡಿಯೋ ಜೊತೆ ನಮ್ಮ ಭೇಟಿ ಆಗ್ತೀನಿ. ಸೊ ಅಂಚಿಲ್ದೆ ನೀವೇನು ಮಾಡಬೇಕು, ಇಟ್ಸ್ ವೆರಿ ಸಿಂಪಲ್. ನಾನು ಯಾವಾಗಲೂ ಹೇಳ್ದಂಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ನನ್ನ ವೀಡಿಯೋಸ್ನ ನೋಡ್ತೀನಿ ಅಂತ ಹೇಳ್ತಾ, ಮಿಸ್ ಮೀ ಆ್ಯಂಡ್ ಬ್ಲೆಸ್ ಮೀ ಆ್ಯಂಡ್ ಸೈನಿಂಗ್ ಆಫ್. ಬಾಯ್.